ಬಿಗ್ ಬಾಸ್ ಸೀಸನ್ 7 ವಿನ್ನರ್ ಶೈನ್ ಶೆಟ್ಟಿ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಬೇರಾ ಸಿನಿಮಾದಲ್ಲಿ ಅಭಿನಯಿಸಿದ ನಿಮಗೆ ನಿಮ್ಮ ಪಾತ್ರದ ಬಗ್ಗೆ ಹಾಗೂ ಸಿನಿಮಾದ ಬಗ್ಗೆ ನಮ್ಮೊಂದಿಗೆ ಹಂಚಿಕೊಳ್ಬೇಕು ಸರ್. ನಿರ್ದೇಶಕರು ಸಿನಿಮಾದ ಬಗ್ಗೆ ನನ್ನ ಹತ್ರನೇ ಹಂಚ್ಕೊಂಡಿಲ್ಲ, ಆದರೆ ಸಿನಿಮಾದ ಪಾತ್ರದ ಬಗ್ಗೆ ಹಂಚ್ಕೊಂಡಿರೋದ್ರಿಂದ ಸಿನಿಮಾದಲ್ಲಿ ಒಂದು ಪಾತ್ರ ಒಂದು ಅಪಿಯರೆನ್ಸ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ವಿನ್ನು ಸರ್ ಅವರ ಈ ಫಸ್ಟ್ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿರುವಂಥ ಇದಕ್ಕೋಸ್ಕರ ನಮ್ಮ ಸಪೋರ್ಟಾಗಿ ನಮ್ಮ ಪ್ರೀತಿಯಿಂದ ಒಂದೊಂದು ಆ್ಯಕ್ಟ್ ಮಾಡಿದ್ದೀವಿ ಅವ್ರ ಸಿನಿಮಾದಲ್ಲಿ. ಒಂದು ಒಳ್ಳೆ ಸಬ್ಜೆಕ್ಟನ್ನು ಇಟ್ಕೊಂಡಿದ್ದಾರೆ, ಒಂದು ಒಳ್ಳೆ ಮೆಸೇಜನ್ನು ಸಮಾಜಕ್ಕೆ ಹೇಳುವಂಥ ಪ್ರಯತ್ನ ಅವರ ಮೊದಲನೇ ಸಿನಿಮಾದಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಆಲ್ ದಿ ಬೆಸ್ಟ್. ಅದೇ ರೀತಿಯಲ್ಲಿ ಒಂದು ಪ್ರಾಮುಖ್ಯವಾದಂಥ ಪಾತ್ರ ಯಾವತ್ತು ನಾನು ನಂಬೋದು ಅದನ್ನೇ, ಪಾತ್ರದ ಲೆಂತ್ ಏನಿದೆ ಅದು ಮಾತಾಡಬಾರ್ದು, ಬಟ್ ನಿಮ್ಗೆ ಏನು ಲೆಂತ್ ಕೊಟ್ಟಿದ್ದಾರೆ ಅದಕ್ಕೆ ನಾವು ಎಷ್ಟು ಜೀವ ತುಂಬಿಸ್ಬೇಕು ಅದು ಮಾತಾಡಬೇಕು ಅಂತ. ಸೊ ಅದು ಮಾತಾಡೋಕ್ಕೆ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ, ಅದಕ್ಕೊಂದು ಅವಕಾಶನ ಒಂದು ವೇದಿಕೆನ ನಮಗೆ ವಿನು ಬಳಂಜ್ ಅವ್ರು ಕೊಟ್ಟಿದ್ದಾರೆ. ಸೊ ಅದು ಇನ್ನು ಸಿನಿಮಾ ರಿಲೀಸ್ ಆದಮೇಲೆ ಗೊತ್ತಾಗತ್ತೆ ಯಾವ ಮಟ್ಟಕ್ಕೆ ಕೆಲಸ ಮಾಡಿದೆ ಅಂತ. ಬಂಟ್ವಾಳದಲ್ಲಿ ಇದರ ಶೂಟಿಂಗ್ ನಡೆದಿದೆ, ಸೊ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ನಿಮಗೆ? ಬಂಟ್ವಾಳದಲ್ಲಿ ನಡೆದಿರೋ ಪೋರ್ಷನ್ಗಳಲ್ಲಿ ಯಾವುದೂ ನಾನಿಲ್ಲ, ನನ್ನ ಪೋರ್ಷನ್ ಕಂಪ್ಲೀಟ್ ನಡೆದಿರೋದು ಬೆಂಗಳೂರಲ್ಲಿ ಮಾತ್ರ. ಸೊ ಬಟ್ ವರ್ಕಿಂಗ್ ಆನ್ ಈ ಟೀಮ್ ಜೊತೆ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿಕೊಂಡು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ವಿ ಒಟ್ಟಿಗೆ. ಇಟ್ ವಾಸ್ ಅ ವೆರಿ ನೈಸ್ ಎಕ್ಸ್ಪೀರಿಯೆನ್ಸ್. ಜೊತೆಗೆ ದತ್ತಣ್ಣ ಕೂಡ ಇದ್ದರು, ಸೊ ಹಾಗಾಗಿ ಅವ್ರ ಜೊತೆ ಮೊದಲು ಕೆಲಸ ಮಾಡಿದಂಥ ಒಂದು ಅನುಭವ. ಸೊ ಇಟ್ ವಾಸ್ ನೈಸ್, ಚೆನ್ನಾಗಿತ್ತು. ಸರ್, ನಿರ್ದೇಶಕರು ಮತ್ತು ನಿರ್ಮಾಪಕರ ಬಗ್ಗೆ ನಿಮ್ಮ ಅಭಿಪ್ರಾಯ? ನಿರ್ಮಾಪಕರು ಚೆನ್ನಾಗಿ ದುಡ್ಡು ಕೊಟ್ಟಿದ್ದಾರೆ, ಪರವಾಗಿಲ್ಲ. ನಿರ್ದೇಶಕರು ನಮ್ಮ ಪಾತ್ರಕ್ಕೆ ಏನು ಬೇಕೋ ಅದನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ವಿನು ಸರ್ ಜೊತೆ ಕೆಲಸ ಮಾಡಬೇಕು ಅನ್ನೋ ಆಸೆ ಬಹಳ ವರ್ಷಗಳಿಂದ ಇತ್ತು, ಅದು ಸೀರಿಯಲ್ ಆಗಿರ್ಬೋದು ಸಿನಿಮಾ ಆಗಿರ್ಬೋದು, ಬಟ್ ಎಲ್ಲೂ ಕೂಡ ನಮಗೆ ಕಾಲ ಕೂಡ ಬರಲಿಲ್ಲ. ಅಲ್ಲಿ ಯಾವುದೋ ಒಂದು ಸೀರಿಯಲಲ್ಲೊಂದು ಪಾತ್ರ ಹೇಳಿದ್ರು, ಇನ್ನೊಂದು ಯಾವುದೋ ಸೀರಿಯಲ್ ಮಾಡಬೇಕು ಅಂತ ಹೇಳಿದ್ರು, ಅಷ್ಟೊತ್ತಿಗೆ ನಾನೇನೋ ಮಾಡ್ತಾಯಿದ್ದೆ. ಅದಾದಮೇಲೆ ಇನ್ನೊಂದು ಯಾವುದೋ ಸಿನಿಮಾಗೋಸ್ಕರ ಇದೇ ಸಿನಿಮಾದಲ್ಲಿ ಇನ್ನೊಂದು ಯಾವುದಕ್ಕೋ ಕೇಳಿದರು, ಬಟ್ ನಾನು ಅವಾಗ ಇನ್ನೊಂದು ಸಿನಿಮಾ ಶೂಟ್ ಮಾಡ್ತಾಯಿದ್ದೆ. ಬಟ್ ಫೈನಲಿ ಅವ್ರು ಮಾಡ್ತಾ ಇರೋವಂಥ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡುವಂಥ ಒಂದು ಅವಕಾಶ ಸಿಕ್ತು. ಸೊ ಅವ್ರ ಜೊತೆ ಕೆಲಸ ಮಾಡಬೇಕು, ಕೆಲಸ ಶುರು ಮಾಡಬೇಕು ಅನ್ನೋವಂಥ ಒಂದು ಆಸೆ ಏನಿತ್ತು ಅದು ಶುರುವಾಗಿದೆ ಇವಾಗಿಂದ. ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.